ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯವರು SC ST ಮತ್ತು OBC ಅಭ್ಯರ್ಥಿಗಳಿಗೆ ಪ್ರತಿ ವರ್ಷ ಫ್ರೀ ಕೋಚಿಂಗನ್ನು ಅಂದರೆ KAS, IAS ಮತ್ತು KPSC ಗ್ರೂಪ್ ಸಿ ಬ್ಯಾಂಕಿಂಗ್ ಮುಂತಾದ ಪರೀಕ್ಷೆಗಳಿಗೆ ಉಚಿತವಾದ ಕೋಚಿಂಗನ್ನು ಪಡ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ನಾನು ವಿಡಿಯೋವನ್ನು ಕೂಡ ಮಾಡಿದ್ದೆ. ಅದು ಯಾವಾಗ ಅರ್ಜಿಯನ್ನು ಪ್ರಾರಂಭ ಆಗುತ್ತೆ ಅಂದರೆ ಮೇ ತಿಂಗಳಲ್ಲಿ ಅದರ ಅರ್ಜಿ ಪ್ರಾರಂಭ ಆಗುತ್ತೆ, ಅದರ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಒಂದು ಪ್ರಕ್ರಿಯೆಯಲ್ಲಿ ನೀವು ಆಯ್ಕೆ ಆಗಬೇಕು ಅಂದರೆ ಮೊದಲನೇ ಹಂತದಲ್ಲಿ ಒಂದು ಪರೀಕ್ಷೆಯನ್ನು ಅಟೆಂಡ್ ಮಾಡಬೇಕಾಗತ್ತೆ. ಅದರ ಕುರಿತಾಗಿ ಪ್ರಶ್ನೆ ಪತ್ರಿಕೆಯನ್ನು ಭಾಳಷ್ಟು ಜನ ಕೇಳಿದಿರಿ, ಪ್ರಶ್ನೆ ಪತ್ರಿಕೆಯನ್ನು ಅಪ್ಲೋಡ್ ಮಾಡಿ ಅಂತ. ಸೊ ಈಗ ನನ್ನ ಹತ್ರ 2017 ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ನಡೆದಂಥ KAS ಪ್ರಶ್ನೆ ಪತ್ರಿಕೆ ಇದೆ. ಸೊ ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ಸಂಪೂರ್ಣವಾಗಿ ನೋಡೋದ್ರಿಂದ ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಬಹುದು ಈ ವರ್ಷ ಅಂತ. ಸೊ ಯಾರ್ಯಾರು ತಯಾರಿಯನ್ನು ನಡೆಸಿದ್ರೆ ಅವ್ರಿಗೆ ಇದು ಅನುಕೂಲ ಆಗುತ್ತೆ. ಇದು ವರ್ಷನ್ ಕೋಡಿಯೇ 125 ಅಂಕಗಳು ಒಂದು MCQ ಪ್ರಶ್ನೆ ಮತ್ತು ಉತ್ತರಗಳಿರ್ತವೆ, ಮತ್ತು 25 ಅಂಕಗಳಿಗೆ ನೀವು ರಿಟರ್ನ್ ಬರೀಬೇಕಾಗುತ್ತೆ. 150 ಅಂಕಗಳು ಒಟ್ಟು 3 ಗಂಟೆಗಳ ಕಾಲಾವಕಾಶವನ್ನು ನೀಡ್ತಾರೆ. ನೀವು ಇಲ್ಲಿ ನೋಡ್ಬೋದು 125 ಮ್ಯಾಕ್ಸಿಮಮ್ ಮಾರ್ಕ್ಸ್, 9:30 to 12:30 PM ಮ್ಯಾಕ್ಸಿಮಮ್ 3 hours ಇನ್ಕ್ಲೂಡಿಂಗ್ 25 ಮಾರ್ಕ್ಸ್ ರಿಟರ್ನ್ ಎಕ್ಸಾಮ್. 25 ಅಂಕಗಳಿಗೆ ರಿಟರ್ನ್ ಇರ್ತದೆ, 125 MCQ ಪ್ರಶ್ನೆ ಮತ್ತು ಉತ್ತರಗಳು ಇದರಲ್ಲಿ ಇರುತ್ತೆ. ಈಗ ನಾನು ಈ ವಿಡಿಯೋದಲ್ಲಿ ನಿಮಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡೋಕೆ ಹೋಗಿಲ್ಲ, ಪ್ರಶ್ನೆ ಮತ್ತು ಉತ್ತರಗಳನ್ನು ನೀಡ್ತಾ ಹೋಗಿದ್ದೀನಿ. ಇದರಿಂದ ಸ್ವಲ್ಪ ಐಡಿಯಾಸ್ ನಿಮಗೆ ಸಿಗುತ್ತೆ. ಸೊ ಕನ್ನಡ ಇಂಗ್ಲೀಷ್ ಎರಡೂ ಇದೆ, ನೀವು ನೋಡ್ಕೋಬೋದು. ನಾನು ಕನ್ನಡದಲ್ಲಿ ಓದ್ತಾ ಹೋಗ್ತೀನಿ, ಇಂಗ್ಲೀಷಲ್ಲಿ ಯಾರು ಕಂಫರ್ಟಬಲ್ ಇದ್ದೀರಾ ಅವ್ರು ಇಂಗ್ಲೀಷನ್ನು ಓದ್ಕೊಳ್ಳಿ. ಪ್ರಪಂಚದಲ್ಲಿ ಮೊದಲಿಗೆ ಝೀಕಾ ವೈರಸ್ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದಂಥವರು ಯಾರು? ಸೊ ಇಲ್ಲಿ ಆಪ್ಷನ್ಸ್ಗಳಿದೆ, ನೀವು ನೋಡ್ಬೋದು. ಭಾರತ್ ಬಯೋಟೆಕ್ ಇಂಡಿಯಾ ಅವರು ಪ್ರಪಂಚದಲ್ಲೇ ಮೊದಲ ಬಾರಿಗೆ ಝೀಕಾ ವೈರಸ್ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದರು. ಕನ್ನಡದ ಮೊಟ್ಟ ಮೊದಲು ದಾಖಲಿಸಿದ ಪದ ಐಶಿಲ ಕಾಣಿಸಿದ್ದು ಯಾವುದರಲ್ಲಿ? ಕೆಳಗಿರ್ತಕ್ಕಂಥ ಆಪ್ಷನ್ಗಳನ್ನು ನೋಡ್ಕೊಳ್ಳಿ. ಸರಿಯಾದ ಉತ್ತರ ಬ್ರಹ್ಮಗಿರಿ ಬಂಡೆ ಶಿಲಾಶಾಸನದಲ್ಲಿ. ಕೆಳಗಿನ ಯಾವುದು ಸೂಪರ್ ಮೂನ್ ಬಗೆಗಿನ ವಾಸ್ತವದ ಅಂಶವಲ್ಲ? ಸರಿಯಾದ ಉತ್ತರ ಚಂದ್ರ ನಡುಭಾಗದಲ್ಲಿದ್ದು ಒಂದೇ ಸಾಲಿನಲ್ಲಿ ಸೂರ್ಯ ಚಂದ್ರ ಭೂಮಿ ಇರುವಾಗ ಸೂಪರ್ ಮೂನ್ ಉದ್ಭವಿಸುತ್ತದೆ ಎನ್ನುವುದು ವಾಸ್ತವಕ್ಕೆ ದೂರವಾದಂತಹ ವಿಷಯ, ಹಾಗಾಗಿ ಆಪ್ಷನ್ 1 ಸರಿಯಾದಂಥ ಉತ್ತರ ಇಲ್ಲಿ. ಅದೇ ರೀತಿ 4ನೇ ಪ್ರಶ್ನೆಯನ್ನು ನೋಡಿ. ಕರ್ನಾಟಕವು ಮೌರ್ಯ ಸಾಮ್ರಾಜ್ಯದ ಭಾಗವಾಗಿತ್ತು. ಮೌರ್ಯರ ಯಾವ ಸಾಮ್ರಾಟನ ಹಾಸನದಲ್ಲಿರುವ ಶ್ರವಣ ಬೆಳಗೊಳದಲ್ಲಿ ತನ್ನ ಕೊನೆಯ ದಿನಗಳನ್ನು ಜೈನ ಬೈರಾಗಿಯಾಗಿ ಕಳೆಯುತ್ತಾ ಸುಮಾರು 298 BCEನಲ್ಲಿ ತೀರಿಕೊಂಡನು? ಸರಿಯಾದ ಉತ್ತರ ಚಂದ್ರಗುಪ್ತ, ಆಪ್ಷನ್ 1. ಕರ್ನಾಟಕ ಸರ್ಕಾರ ಭಾರತ ಸರ್ಕಾರದ ಬೈಜಿಕ ಶಕ್ತಿ ಸ್ಥಾವರ ಯೋಜನೆಯ ಬಗೆಗಿನ ಸರಿಯಿಲ್ಲದ ಹೇಳಿಕೆಯನ್ನು ಗುರುತಿಸಿ, ಅಂದರೆ ತಪ್ಪಾದ ಹೇಳಿಕೆ ಯಾವುದಿದೆ ಅಂತ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 4, ಕರ್ನಾಟಕದ ಕೈಗ ಬೈಜಿಕ ಶಕ್ತಿ ಉತ್ಪಾದನಾ ಕೇಂದ್ರದಲ್ಲಿ 2 ಹೆಚ್ಚುವರಿ ಹೊಸ ಸ್ಥಾವರಗಳನ್ನು ಸ್ಥಾಪಿಸಲ್ಪಟ್ಟಿರುತ್ತದೆ. ಇದು ತಪ್ಪಾದಂಥ ಹೇಳಿಕೆ. ಗಮನವಿರಲಿ, ಇದು 2017 ಪ್ರಶ್ನೆ ಪತ್ರಿಕೆ. ಕರೆಂಟ್ ಅಫೇರ್ಸ್ ಏನಿದ್ರು ಆ ಒಂದು ವರ್ಷಕ್ಕೆ ಸಂಬಂಧಪಟ್ಟ ಕರೆಂಟ್ ಅಫೇರ್ಸ್ ಇರುತ್ತೆ. ಕರ್ನಾಟಕ ಆರ್ಥಿಕ ಹೊಣೆಗಾರಿಕೆ ಕಾಯ್ದೆ 2002 ಪ್ರಕಾರ ರಾಜ್ಯವು ಕ್ರಮೇಣವಾಗಿ ಒಟ್ಟು ಹೊಣೆಗಾರಿಕೆಗಳನ್ನು GSTPಯ ಡ್ಯಾಶ್ಗಿಂತ ಕಡಿಮೆ ಮಾಡುವುದು ಅತ್ಯವಶ್ಯಕವಾಗಿದೆ. ಸರಿಯಾದ ಉತ್ತರ 25%. 7ನೇ ಪ್ರಶ್ನೆ, ಪಾಕಿಸ್ತಾನದ ಅಧ್ಯಕ್ಷ ಅಯ್ಯೂಬ್ ಖಾನ್ ಆವಾಗಿನ ಅಧ್ಯಕ್ಷರು ಇವರ ಮಗನನ್ನು ಬಿಡುಗಡೆ ಮಾಡಲು ಅವಕಾಶ ನೀಡಿದಾಗ ಜನರಲ್ ಅವರ ಚುಟುಕಾದ ಉತ್ತರವಾಗಿತ್ತು, ಎಲ್ಲ ಯುದ್ಧ ಕೈದಿಗಳು ನನ್ನ ಮಕ್ಕಳೇ, ಅವರನ್ನು ಚೆನ್ನಾಗಿ ನೋಡಿಕೊಳ್ಳಿ. ಭಾರತದ ಯಾವ ಜನರಲ್ ಇದನ್ನು ಉಲ್ಲೇಖಿಸಿದ್ದಾರೆ? ಸೊ ಸರಿಯಾದ ಉತ್ತರ ಕೋದಂಡೇರ ಮಾದಪ್ಪ ಕಾರ್ಯಪ್ಪ, ಆಪ್ಷನ್ 1 ಸರಿಯಾದಂಥ ಉತ್ತರ. 8ನೇ ಪ್ರಶ್ನೆ, ಭಾರತದ ಪೂರ್ವ ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ರಾಬರ್ಟ್ ಬ್ರೂಸ್ ಫ್ರೂಟೆ ಅವರನ್ನು ಭಾರತದ ಪೂರ್ವ ಇತಿಹಾಸದ ಪಿತಾಮಹ ಅಂತ ಕರೀತಾರೆ. ಕೆಳಗಿನ ಜೈವಿಕ ಗೊಬ್ಬರಗಳ ಪೈಕಿ ಯಾವುದು ಬೆಳೆಯುತ್ತಿರುವ ಬೆಳೆಗಳಿಗೆ ಫಾಸ್ಫೇಟ್ ಕರಗಿಸುವುದರಲ್ಲಿ ಸಹಕಾರಿಯಾಗಿದೆ? ಸರಿಯಾದ ಉತ್ತರ ಮೈಕೋರೈಜಾ ಅನ್ನೋದು ಸರಿಯಾದ ಉತ್ತರ. 10ನೇ ಪ್ರಶ್ನೆ, 2015-16 ಸಾಲಿನ ಕರ್ನಾಟಕದ GSDPಗೆ ಹೆಚ್ಚು ಕೊಡುಗೆ ನೀಡಿದ ವಲಯ ಯಾವುದು ಅಂತ ಕೇಳಿದ್ದಾರೆ? ಸರ್ವಿಸ್ ಸೆಕ್ಟರ್ ಅಂದರೆ ಸೇವಾ ವಲಯ, ಸರಿಯಾದಂಥ ಉತ್ತರ. 11ನೇ ಪ್ರಶ್ನೆ, GSLV Mark 3 ಬಗ್ಗೆ ಕೆಳಗಿನ ಯಾವುದು ವಾಸ್ತವಾಂಶವಲ್ಲ, ಅಂದರೆ ತಪ್ಪಾದ ಹೇಳಿಕೆ ಯಾವುದು ಅಂತ ಗುರುತಿಸಬೇಕು GSLV Mark 3 ಬಗ್ಗೆ.
ಸರಿಯಾದ ಉತ್ತರ ಆಪ್ಷನ್ 4. GSLV ಮಾರ್ಕ್ 3 ಅಭಿವೃದ್ಧಿ 2010 ಶುರುವಿನಲ್ಲಿ ಪ್ರಾರಂಭವಾಗಿ ಪರೀಕ್ಷಾ ಹೋರಾಟ 18 December 2015 ಯಶಸ್ವಿಯಾಗಿದೆ ಮತ್ತು ಕ್ಷಿಪಣಿಯಲ್ಲಿ ಸಿಬ್ಬಂದಿಯೊಂದಿಗೆ ಮೊದಲ ಹಾರಾಟ 2018 ನಂತರ ಸಂಭವಿಸುತ್ತದೆ. ಈ ಹೇಳಿಕೆ ತಪ್ಪು, ಉಳಿದಂಥ ಹೇಳಿಕೆಗಳು ಸರಿ. ಪ್ರಶ್ನೆ 12. ಸಂತ ಚರಿತೆ ಎಂಬುದು ಹಾಗಿಯೋಗ್ರಫಿ ಮೀನ್ಸ್ ಸಂತ ಚರಿತೆ ಅಂತ ಹೇಳಿದ್ರೆ ಆಪ್ಷನ್ 3 ಸರಿಯಾದಂಥ ಉತ್ತರ. ಒಬ್ಬ ಸಂತನ ಅಥವಾ ಆದರಣೀಯ ವ್ಯಕ್ತಿಯ ಜೀವನ ಚರಿತ್ರೆ ಅಂತ ನಾವು ಕರಿತೀವಿ. ಎ ಬಯೋಗ್ರಫಿ ಆಫ್ ಎ ಸ್ಯಾಂಟ್ ಆರ್ ಎ ವೆನರೇಟೆಡ್ ಪರ್ಸನ್ ಅಂತ ಕರೀತಾರೆ. ಕ್ರೆಟಿನತೆ ಉಂಟಾಗುವುದು ಇದರ ಕೊರತೆಯಿಂದ. ಸರಿಯಾದ ಉತ್ತರ ಆಪ್ಷನ್ 1, ಪ್ರಚೋದಕ ಅಥವಾ ಹಾರ್ಮೋನು. ಕರ್ನಾಟಕದ ಕೆಳಗಿನ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಪರಿಗಣಿಸಿ. ಸೊ ಭಾರತೀಯ ತಾಂತ್ರಿಕ ಸಂಸ್ಥೆ, ಅಂತಾರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ, ತೋಟಗಾರಿಕಾ ವಿಶ್ವವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ, ಕಾನೂನು ವಿಶ್ವವಿದ್ಯಾಲಯ, ಕರ್ನಾಟಕ ವಿಶ್ವವಿದ್ಯಾಲಯ, ಕೇಂದ್ರೀಯ ವಿಶ್ವವಿದ್ಯಾಲಯ, ಈ ಪೈಕಿ ಯಾವುದು ಧಾರವಾಡದಲ್ಲಿ ನೆಲೆಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಸರಿಯಾದಂಥ ಉತ್ತರ ಆಪ್ಷನ್ 4. ಮೊದಲನೇದು ಭಾರತೀಯ ತಾಂತ್ರಿಕ ತಾಂತ್ರಿಕ ಸಂಸ್ಥೆ, ನಂತರ ಅಂತಾರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ, ನಂತರ ಕೃಷಿ ವಿಶ್ವವಿದ್ಯಾಲಯ, ನಂತರ ಕಾನೂನು ವಿಶ್ವವಿದ್ಯಾಲಯ, ನಂತರ ಕರ್ನಾಟಕ ವಿಶ್ವವಿದ್ಯಾಲಯ, ಇಷ್ಟು ಧಾರವಾಡದಲ್ಲಿ ಕಂಡು ಬರ್ತವೆ. ಪ್ರಶ್ನೆ ಹದಿನೈದು. ವಿಶ್ವಸಂಸ್ಥೆಯ ಶಾಂತಿ ದೂತರಾಗಿ ಯಾರನ್ನು ನಿಯುಕ್ತಿಗೊಳಿಸಲಾಗಿದೆ? ಸೊ ಆಪ್ಷನ್ 1, ಮಲಾಲಾ ಯೂಸುಫ್ ಝಾ ಅವರನ್ನು ವಿಶ್ವಸಂಸ್ಥೆಯ ಶಾಂತಿ ದೂತೆಯಾಗಿ ನೇಮಕಗೊಳಿಸಲಾಗಿದೆ. ಪ್ರಶ್ನೆ 16. ಕರ್ನಾಟಕವನ್ನು ಆಳಿದ ವಿವಿಧ ಅರಸು ಮನೆತನಗಳನ್ನು ಮತ್ತು ಅದರ ರಾಜಧಾನಿಗಳನ್ನು ಗಮನಿಸಿ. ಯಾವ ಅರಸು ಮನೆತನ ತನ್ನ ರಾಜಧಾನಿಯನ್ನು ಪದೇ ಪದೇ ಬದಲಾಯಿಸುವುದಾಗಿ ತಿಳಿಸಿದೆ? ಸೊ ಆಪ್ಷನ್ 3, ಗಂಗರು, ತಲಕಾಡು. ಸರಿಯಾದಂಥ ಉತ್ತರ ಇಲ್ಲಿ. ಕರ್ನಾಟಕದ ಯಾವ ರಾಜ್ಯ ಅತಿ ಹೆಚ್ಚು ಪ್ರಮುಖ ಪ್ರವಾಹಕ್ಕೆ ಒಳಗಾದ ರಾಜ್ಯವಾಗಿದೆ? ಸರಿಯಾದಂಥ ಉತ್ತರ ಆಪ್ಷನ್ 4, ಅಸ್ಸಾಂ ರಾಜ್ಯ. ಯಾವ ಭಾರತೀಯ ರಾಜ್ಯ ದೇಶದ ಅತ್ಯಂತ ಪ್ರಾಚೀನ ಬಂಡೆಯನ್ನು ಹೊಂದಿದೆ? ಸರಿಯಾದ ಉತ್ತರ ಕರ್ನಾಟಕ, ಆಪ್ಷನ್ 3. ಪ್ರಶ್ನೆ 19. ಐನ್ಸ್ಟೈನರ ಸಾಮಾನ್ಯ ಸಂಕ್ಷೇಪ ಸಿದ್ಧಾಂತ ಭವಿಷ್ಯ ನುಡಿದಿದ್ದ ಗುರುತ್ವ ಅಲೆಗಳನ್ನು ಪ್ರತ್ಯೇಕವಾಗಿ ಮಾಡಿದುದು? ಸೊ ಆಪ್ಷನ್ 1, US ಲೇಸರ್ ವ್ಯತೀಕರಣ ಮಾಪನ ಗುರುತ್ವ ಅಲೆ ವೀಕ್ಷಣಾಲಯ. ಸರಿಯಾದ ಉತ್ತರ. ಪ್ರಶ್ನೆ 20. ಕೆಳಗೆ ನೀಡಿರುವ ಲಾಂಛನದ ಬಗೆಗಿನ ಮುಂದಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಿಲ್ಲ? ಸೊ ಲಾಂಛನವನ್ನು ನೋಡ್ಕೊಳ್ಳಿ ಮತ್ತು ಹೇಳಿಕೆಗಳನ್ನು ನೋಡ್ಕೊಳ್ಳಿ. ಸೊ ಇದರಲ್ಲಿ ಆಪ್ಷನ್ 1, ಮೊದಲನೇ ಹೇಳಿಕೆ, ಅವ್ರ ಪ್ರಶ್ನೆಯನ್ನು ಏನು ಕೇಳಿದ್ದಾರೆ ನೋಡ್ಕೊಳ್ಳಿ, ಯಾವ ಹೇಳಿಕೆಗಳು ಸರಿಯಿಲ್ಲವಾಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಸರಿಯಾದಂಥ ಉತ್ತರ ಇದಕ್ಕೆ. ಈ ಗಂಡ ಬೇರುಂಡವು ಕರ್ನಾಟಕ ಸರ್ಕಾರದ ಅಧಿಕೃತ ಲಾಂಛನವಾಗಿದೆ, ಇದು ತಪ್ಪಾದಂತಹ ಉತ್ತರ ಆಗುತ್ತೆ. ಎಪಿಗ್ರಾಫಿಯಾ ಕರ್ನಾಟಕ ಇದು ಇದರ ಲೇಖಕರಾಗಿರುವವರು ಯಾರು? ಎಪಿಗ್ರಾಫಿಯಾ ಕರ್ನಾಟಿಕ್ ಇದರ ಲೇಖಕರು ಯಾರು ಅಂತ ಕೇಳಿದ್ದಾರೆ. ಸೊ ಬೆಂಜಮಿನ್ ಲೂಯಿಸ್ ರೈಸ್ ಅವರು ಇದರ ಲೇಖಕರು. ಕರ್ನಾಟಕವು ಭಾರತದ ಡ್ಯಾಶ್ ಅತಿ ದೊಡ್ಡ ರಾಜ್ಯವಾಗಿದ್ದು ಡ್ಯಾಶ್ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಕರ್ನಾಟಕವು ಭಾರತದ 7ನೇ ಅತಿ ದೊಡ್ಡ ರಾಜ್ಯವಾಗಿದ್ದು 5ನೇ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳ ರಾಜ್ಯವಾಗಿದೆ. ವಿಚ್ ಡಿಸ್ಟ್ರಿಕ್ಟ್ಸ್ ಆಫ್ ಕರ್ನಾಟಕ ಹ್ಯಾಸ್ ಲಾರ್ಜೆಸ್ಟ್ ಡೆಪಾಸಿಟ್ಸ್ ಆಫ್ ಐರನ್? ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಅತಿ ದೊಡ್ಡ ಕಬ್ಬಿಣದ ಅದಿರಿನ ನಿಕ್ಷೇಪವಿದೆ? ಸರಿಯಾದ ಉತ್ತರ ಚಿಕ್ಕಮಗಳೂರು. ಭಾರತದಲ್ಲಿ ಕೇಸರಿಯನ್ನು ಉತ್ಪಾದಿಸುವ ಒಂದೇ ಒಂದು ರಾಜ್ಯ ಯಾವುದು? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ರಕ್ತಹೀನತೆ ಉಂಟಾಗುವುದಕ್ಕೆ ಡ್ಯಾಶ್ ಕಡಿಮೆ ಪ್ರಮಾಣವೇ ಕಾರಣವಾಗಿರುತ್ತದೆ. ಸೊ ಎರಿಥ್ರೋಸೈಟ್ಸ್, ಆಪ್ಷನ್ 3 ಸರಿಯಾದ ಉತ್ತರ. ಕರ್ನಾಟಕದಲ್ಲಿ ಕಂಡುಬರುವ ಅಪಾಯದ ಅಂಚಿನಲ್ಲಿರುವ ಸಸ್ತನಿ ಪ್ರಾಣಿಗಳು ಯಾವುವು? ಆಪ್ಷನ್ 2 ಸರಿಯಾದಂಥ ಉತ್ತರ, ಬಂಗಾಳದ ಹುಲಿ, ಭಾರತದ ಆನೆ, ಸಿಂಹಬಾಲದ ಮೆಕಾಕ್, ಹಾಗೆ ಧೋಲೆ ಭಾರತೀಯ ಕಾಡುನಾಯಿ, ಇಷ್ಟು ಕೂಡ ಅಳಿವಿನ ಅಂಚಿನಲ್ಲಿರತಕ್ಕಂಥ ಸಸ್ತನಿ ಪ್ರಾಣಿಗಳಾಗಿವೆ. ಕೆಳಗಿನವುಗಳಲ್ಲಿ ಇಂಜಿನಿಯರಿಂಗ್ ಸ್ನಾತಕ ಪೂರ್ವ ಪದವಿಯ ವಿಷಯ ಕ್ರಮಗಳನ್ನು ಅಧಿಕೃತವಾದ ಮಾನ್ಯತೆಗೆ ಹೊಣೆಯಾಗಿರುವ 1989 ಮೂಲತಃ 6 ರಾಷ್ಟ್ರಗಳು ಸಹಿ ಮಾಡಿದ ವಾಷಿಂಗ್ಟನ್ ಒಡಂಬಡಿಕೆ ಸಂಬಂಧಿಸಿದಂತೆ ಸರಿಯಿಲ್ಲದ ಹೇಳಿಕೆ ಯಾವುದು? ಸೊ ಆಪ್ಷನ್ 4 ಸರಿಯಾದಂಥ ಉತ್ತರ ಇದಕ್ಕೆ, ನೀವು ಇಲ್ಲಿ ಓದ್ಕೋಬೋದು. ಮ್ಯಾಂಗ್ಲೇವ್ ತಾಂತ್ರಿಕತೆ ಬಗೆಗೆ ಯಾವುದು ಸತ್ಯಾಂಶವಾಗಿದೆ?
ಮ್ಯಾಂಗ್ಲೇವ್ ತಾಂತ್ರಿಕತೆ, ಮ್ಯಾಂಗ್ಲೇವ್ ಟೆಕ್ನಾಲಜಿ ಕುರಿತಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸೊ ಮೊದಲ ಮತ್ತು ಎರಡನೇ ಹೇಳಿಕೆ ಎ ಮತ್ತು ಬಿ, ಆಪ್ಷನ್ ಎರಡು ಎ ಮತ್ತು ಬಿ ಎರಡು ಹೇಳಿಕೆಗಳು ಸರಿಯಾಗಿದೆ. ಈ ಒಂದು ತಾಂತ್ರಿಕತೆ ಮೇಲೆತ್ತಲು ಮತ್ತು ಮುಂದೂಡಲು ಎರಡಕ್ಕೂ ಅಯಸ್ಕಾಂತಗಳನ್ನು ಬಳಸುವುದರಿಂದ ಯಾವುದೇ ಚಲಿಸುವ ಭಾಗವನ್ನು ಒಳಗೊಂಡಿರುವುದಿಲ್ಲ. ಈ ತಾಂತ್ರಿಕತೆಯನ್ನು ಬಳಸಿ 2015 ಅತಿ ಹೆಚ್ಚು ದಾಖಲಿಸಿದ ವೇಗ 603 ಕಿಲೋಮೀಟರ್ ಆಗಿದೆ. ಪ್ರಶ್ನೆ 29, ಕೆಳಗಿನ ಭಾರತೀಯ ರಕ್ಷಣಾ ವ್ಯವಸ್ಥೆಯಲ್ಲಿನ ಕ್ಷಿಪಣಿಗಳನ್ನು ಮತ್ತು ಅವುಗಳ ವಿಧಗಳನ್ನು ಪರಿಗಣಿಸಿ ಹಾಗೂ ಅವುಗಳನ್ನು ಹೊಂದಿಸಿ ಬರೆಯಿರಿ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 1 ಪೃಥ್ವಿ 3 MRBA, ಅದೇ ರೀತಿ ಬ್ರಹ್ಮೋಸ್ 4, ಕೆಳಮಟ್ಟದಲ್ಲಿ ಹಾರಾಡುವ ಕ್ಷಿಪಣಿ ಅಗ್ನಿ 5, ICBM ಮತ್ತು ಸಾಗರಿಕ ಆಪ್ಷನ್ 2 MLBM. ಸೊ ಆಪ್ಷನ್ 1 ಸರಿಯಾದಂಥ ಉತ್ತರ. ಕೆಳಗಿನ ಯಾವುದು ಭಾರತ ಸರ್ಕಾರ ಸ್ಥಾಪಿಸಿರುವ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯಾಗಿರುವುದಿಲ್ಲ? ಸೊ ಗಾಂಧಿ ಶಾಂತಿ ಪ್ರಶಸ್ತಿ ಆಪ್ಷನ್ 2 ಸರಿಯಾದ ಉತ್ತರ. ಹಲವಾರು ಬೆಳೆಗಳ ಉತ್ಪಾದನೆಯಲ್ಲಿ ಭಾರತ ಮೇಲಿನ ಸ್ಥಾನದಲ್ಲಿದೆ, ಕೆಳಗಿನ ಯಾವ ಬೆಳೆಗಳ ಉತ್ಪಾದನೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ ಅಂತ ಕೇಳಿದ್ದಾರೆ. ರೇಷ್ಮೆ ಮತ್ತು ಕಬ್ಬಿನಲ್ಲಿ ಭಾರತ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಹಣಕ್ಕಾಗಿ ಭಾರತ ಅಂತರ್ಮುಖ ಅಂದರೆ ಭೀಮ್ ಆ್ಯಪ್ನ ಬಗೆಗೆ ಈ ಕೆಳಗಿನ ಯಾವುದು ಒಂದು ಸತ್ಯಾಂಶವಲ್ಲ? ಆಪ್ಷನ್ 3, ಅದು ಅಂತರ್ಜಾಲ ಸಂಪರ್ಕವನ್ನು ಅವಲಂಬಿಸದೆ ಭಾರತದಲ್ಲಿ ಕಾರ್ಯನಿರ್ವಹಿಸುವ ಎಲ್ಲ ಬ್ಯಾಂಕ್ಗಳೊಂದಿಗೆ ಕೆಲಸವನ್ನು ಮಾಡುತ್ತದೆ ಅಂತ ಹೇಳಿದ್ದಾರೆ. ಇದು ತಪ್ಪು, ಉಳಿದಂಥ ಎಲ್ಲ ಸರಿಯಾಗಿದೆ. ಪ್ರಶ್ನೆ 33, ರೂಪಾಯಿ ಸಂಕೇತದ ಬಗೆಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿಲ್ಲ? ಆಪ್ಷನ್ 4, ಭಾರತ ಸರ್ಕಾರ ಸಾರ್ವಜನಿಕರಿಗೆ 15 ಜುಲೈ 2012 ಇದನ್ನು ಪರಿಚಯಿಸಿತು. ಸೊ ಈ ಹೇಳಿಕೆ ತಪ್ಪು, ಉಳಿದವೆಲ್ಲ ಸರಿ. ಈ ಒಂದು ಹೇಳಿಕೆಯನ್ನು ನೀವು ಒಂದ್ಸಲ ಚೆಕ್ ಮಾಡಿ. ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಬಗೆಗೆ ಕೆಳಗಿನ ಯಾವ ಹೇಳಿಕೆ ಸರಿಯಿಲ್ಲ? ಆಪ್ಷನ್ 4, ಕೇಂದ್ರ ವ್ಯಾಪ್ತಿಯ ಪಟ್ಟಿ ಮತ್ತು ಸಮವ್ಯಾಪ್ತಿಯ ಪಟ್ಟಿಗಳಲ್ಲಿ ಬರುವ ಪರಿಸರಕ್ಕೆ ಸಂಬಂಧಿಸಿದ ಗಣನೀಯ ಪ್ರಶ್ನೆಗೆ ಸಂಬಂಧಿಸಿದ ನಾಗರಿಕ ಪ್ರಕರಣಗಳೆಲ್ಲವುಗಳ ಮೇಲೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯ ವ್ಯಾಪ್ತಿಯನ್ನು ಹೊಂದಿದೆ ಅನ್ನೋದು ತಪ್ಪು, ಉಳಿದಂತಹ ಎಲ್ಲ ಕೂಡ ಸರಿಯಾಗಿದೆ. ತಾಳಿಕೋಟೆ ಕದನ ಪತನಗೊಳಿಸಿದ್ದು ಯಾವುದನ್ನು, ಯಾವ ಸಾಮ್ರಾಜ್ಯವನ್ನು? ಸೊ ತಾಳಿಕೋಟೆ ಕದನ ಪತನಗೊಳಿಸಿದ್ದು ವಿಜಯನಗರ ಸಾಮ್ರಾಜ್ಯವನ್ನು. ಕರ್ನಾಟಕದ 2011 ಜನಗಣತಿಯ ದತ್ತಾಂಶವನ್ನು ಪರಿಗಣಿಸಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ಸೊ ಆಪ್ಷನ್ 1, ಕರ್ನಾಟಕದ ಹಿಂದಿನ ದಶಮಾನದ ಜನಸಂಖ್ಯಾ ಬೆಳವಣಿಗೆ 16.7 ಆಗಿತ್ತು ಅನ್ನೋದು ತಪ್ಪು, ಉಳಿದಂಥ ಎಲ್ಲವೂ ಕೂಡ ಸರಿಯಾಗಿದೆ. ಕರ್ನಾಟಕದ ನದಿ ವ್ಯವಸ್ಥೆಯ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಸೊ ನದಿ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆಗಳನ್ನು ನೀವು ಇಲ್ಲಿ ನೋಡ್ಕೋಬೋದು. ಇಲ್ಲಿ 4 ಕೂಡ ಸತ್ಯವಾದ ಹೇಳಿಕೆಗಳಾಗಿದೆ, ಅದರಿಂದ ನಾನು ಇದನ್ನು ಓದಕ್ಕೆ ಹೋಗ್ತಿಲ್ಲ. 4 ಆಪ್ಷನ್ಸು ಸರಿ ಇದೆ. ಒಂದ್ಸಲ ವಿಡಿಯೋ ಪಾಸ್ ಮಾಡಿ ನೀವು ಓದ್ಕೊಳ್ಳಿ. ಪ್ರಶ್ನೆ 38, ಸಾಮಾನ್ಯ ಗುಣಮಟ್ಟದ ತಾಪಮಾನ ಮತ್ತು ಒತ್ತಡದ ಪರಿಸ್ಥಿತಿಯಲ್ಲಿ ದ್ರವವಾಗಿರುವ ಒಂದೇ ಒಂದು ಲೋಹ ಧಾತು ಕೆಳಗಿನ ಯಾವುದಾಗಿದೆ ಅಂತ ಕೇಳಿದ್ದಾರೆ. ಸೊ ಕ್ವಿಕ್ ಸಿಲ್ವರ್ ಸರಿಯಾದಂಥ ಉತ್ತರ. ಕೋಬಾಲ್ಟ್ ಯಾವ ಅನ್ನಾಂಗದ ಭಾಗವಾಗಿದೆ ಅಂತ ಕೇಳಿದ್ದಾರೆ. ವಿಟಮಿನ್ B12 ಸರಿಯಾದಂಥ ಉತ್ತರ. ಬಾಬಾ ಸಂಸಂ ಇಂದ ಅಭಿವೃದ್ಧಿಸಲ್ಪಟ್ಟ ಯಾವ ಉಪಗ್ರಹ ಉಡಾವಣಾ ವಾಹನವನ್ನು ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಆಟ ಬದಲಾವಣೆ ಅಭಿಯಾನವೆಂದು ಅಭಿಪ್ರಾಯಪಡಲಾಗುತ್ತದೆ? ಸೊ GSLV Mark III ಸರಿಯಾದಂಥ ಉತ್ತರ. 2015 ಇಂದೀಚೆಗೆ ವಿಶ್ವಸಂಸ್ಥೆ ಘೋಷಿಸಿದ ಕೆಳಗಿನ ಅಂತಾರಾಷ್ಟ್ರೀಯ ವರ್ಷಗಳನ್ನು ಪರಿಗಣಿಸಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಯಾವುದು ಸರಿ ಅಂತ ಕೇಳಿದ್ದಾರೆ. ಆಪ್ಷನ್ 2, 2015 ಮಣ್ಣಿನ ಅಂತಾರಾಷ್ಟ್ರೀಯ ವರ್ಷ ಮತ್ತು 2017 ಸುಸ್ಥಿರ ಪ್ರವಾಸೋದ್ಯಮ ಅಭಿವೃದ್ಧಿ ಅಂತಾರಾಷ್ಟ್ರೀಯ ವರ್ಷ, ಇವೆರಡು ಸರಿ, ಉಳಿದ ಎರಡು ತಪ್ಪಾಗಿದೆ, ಅದನ್ನು ಚೆಕ್ ಮಾಡಿ. ಕರ್ನಾಟಕದ ಚಿನ್ನದ ಗಣಿಗಾರಿಕೆಯ ಬಗೆಗೆ ಯಾವುದು ವಾಸ್ತವಾಂಶವಾಗಿದೆ ಅಂತ ಕೇಳಿದ್ದಾರೆ. ಸೊ ಒಂದ್ಸಲ ನೀವು ಯಾವ ವಾಸ್ತವಾಂಶ ಅಂತ ನೋಡ್ಕೊಳ್ಳಿ. ಇಲ್ಲಿ ಈ ಹೇಳಿಕೆಗಳನ್ನು ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಳಿ. ಇಲ್ಲಿ 4 ಸರಿ ಇದೆ. ಆಪ್ಷನ್ ABCD. ಆಪ್ಷನ್ 3 ಸರಿಯಾದ ಉತ್ತರ. ಕರ್ನಾಟಕಕ್ಕೆ ಅವರು ಭೇಟಿ ಇದ್ದಾಗ ಸ್ವದೇಶಿ ಪ್ರಸಾರ್, ವಿದೇಶಿ ಬಹಿಷ್ಕಾರ್, ರಾಷ್ಟ್ರೀಯ ಶಿಕ್ಷಣ ಮತ್ತು ಸ್ವರಾಜ್ಯಕ್ಕಾಗಿ ಬೇಡಿಕೆಯನ್ನು ಇಟ್ಟರು. ಈ 4 ತತ್ವಗಳನ್ನು ಮಂಡಿಸಿದಂಥವರು ಯಾರು? ಸೊ ಆಬ್ವಿಯಸ್ಲಿ ನಿಮಗೆ ಗೊತ್ತಿರುತ್ತೆ, ಬಾಲಗಂಗಾಧರ ತಿಲಕ್. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದೊಂದಿಗೆ ಇದುವರೆಗೆ ವಿಲೀನಗೊಂಡ ಬ್ಯಾಂಕ್ಗಳು ಯಾವುವು? ಸೊ 2017 ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದು. ಮತ್ತೊಂದ್ಸಲ ನಿಮಗೆ ಗಮನಕ್ಕಿರಲಿ ಇದು. ಸೊ ABCDE
ಇಲ್ಲಿ ಕೊಟ್ಟಿರತಕ್ಕಂಥ ಎಲ್ಲ ಕೂಡ ಸ್ಟೇಟ್ ಬ್ಯಾಂಕ್ ಜೊತೆ ವಿಲೀನಗೊಂಡಿರುವಂಥ ಬ್ಯಾಂಕ್ಗಳೇ ಆಗಿವೆ. ಹಾಗಾಗಿ ಎಲ್ಲ ಆಪ್ಷನ್ಸು ಸರಿ, ಆಪ್ಷನ್ ಒಂದು ಸರಿಯಾದ ಉತ್ತರ. ರಾಜರ ಮೈಸೂರು ರಾಜ್ಯದಲ್ಲಿ ಯಾವ ಪಕ್ಷ ಕಾಂಗ್ರೆಸ್ನೊಂದಿಗೆ ವಿಲೀನಗೊಂಡಿತು ಮತ್ತು ತನ್ನನ್ನೇ ಮೈಸೂರು ಕಾಂಗ್ರೆಸ್ ಎಂದು ಕರೆದುಕೊಂಡಿತು? ಸರಿಯಾದ ಉತ್ತರ ಪ್ರಜಾ ಸಂಯುಕ್ತ ಪಕ್ಷ. ಪ್ರಶ್ನೆ 46, ಕೆಳಗೆ ನೀಡಿರುವ ಪ್ರಶಸ್ತಿಗಳು ಅವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಆಪ್ಷನ್ 3 ಸರಿಯಾದಂಥ ಉತ್ತರ ಇದಕ್ಕೆ. ಪದ್ಮವಿಭೂಷಣ ಆಪ್ಷನ್ 2 ಕ್ರೀಡಾ ಪ್ರಶಸ್ತಿ ಇದು, ಸಾರಿ ಆಪ್ಷನ್ 3 ಸರಿಯಾದಂಥ ಉತ್ತರ. ಪದ್ಮವಿಭೂಷಣ ಪೌರ ಪ್ರಶಸ್ತಿ, ಪರಮವೀರ ಚಕ್ರ ಶೌರ್ಯ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಸಾಹಿತ್ಯಕ್ಕೆ ನೀಡ್ತಕ್ಕಂಥ ಪ್ರಶಸ್ತಿ ಇದು, ಅರ್ಜುನ ಪ್ರಶಸ್ತಿ ಕ್ರೀಡಾ ಪ್ರಶಸ್ತಿ. ಪ್ರಶ್ನೆ 47, ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವಿನ ಬಗೆಗೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸತ್ಯವಾಗಿದೆ? ಸೊ ಆಪ್ಷನ್ಸ್ಗಳನ್ನು ನೋಡಿ. ಶಕ್ತಿಯ ಹರಿವು ಆಹಾರ ಹಂತದ ಏರಿದಂತೆ ಕ್ಷೀಣಿಸುತ್ತಾ ಹೋಗುತ್ತದೆ, ಈ ಹೇಳಿಕೆ ಸರಿಯಾಗಿದೆ. ಸೊ ಆಪ್ಷನ್ 4 ಸರಿಯಾದ ಉತ್ತರ ಇದಕ್ಕೆ. ಮುಂದೆ ಪ್ರಶ್ನೆ 48, ಓಜೋನ್ ಬಗ್ಗೆ ಕೇಳಿದ್ದಾರೆ, ಓಜೋನ್ ಬಗ್ಗೆ ಪೂರ್ಣವಾಗಿ ಇಲ್ಲಿ ಓದ್ಕೊಳ್ಳಿ. ಓಜೋನ್ ಬಗ್ಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳು, ವಾಸ್ತವ ಅಂಶಗಳು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ 4 ಅಂಶಗಳು ಕೂಡ ಓಜೋನ್ನ ವಿವರಣೆಯನ್ನು ಕೊಡ್ತವೆ, 4 ಅಂಶಗಳು ಕೂಡ ಸರಿಯಾಗಿವೆ. ಹುಚ್ಚು ನಾಯಿಗಳಿಂದ ಮಾನವರಿಗೆ ವರ್ಗಾಯಿಸಬಲ್ಲ ವೈರಸ್ ಯಾವುದು? ರೇಬಿಸ್ ವೈರಸ್ ಆಪ್ಷನ್ 2. ಕೆಳಗಿನ ಯಾವ ಸಾರಜನಕ ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾ ನಿಸರ್ಗದಲ್ಲಿ ಸಂಯುಕ್ತ ಜೀವಿಯಾಗಿದೆ ಅಂತ ಕೇಳಿದ್ದಾರೆ? ರೈಸೋಬಿಯಂ ಆಪ್ಷನ್ 3. ಜಲಾಂತರ್ಗಾಮಿ ನೌಕೆಯನ್ನು ಪತ್ತೆ ಮಾಡಲು ಬಳಸುವುದು ಯಾವುದು ಅಂತ ಕೇಳಿದ್ದಾರೆ? ಸೋನಾರ್ ಅಂತ ಹೇಳಿ ಅದನ್ನು ಬಳಸ್ತಾರೆ, ಆಪ್ಷನ್ 2 ಸೋನಾರ್. ಕರ್ನಾಟಕ ರಾಜ್ಯ ತೆರಿಗೆ ಆದಾಯಕ್ಕೆ ಯಾವ ವಿಧದ ತೆರಿಗೆ ಅತಿ ಹೆಚ್ಚು ರೂಪದಲ್ಲಿ ಕೊಡುಗೆ ನೀಡುತ್ತದೆ ಅಂತ ಕೇಳಿದ್ದಾರೆ? ಸೇಲ್ಸ್ ಟ್ಯಾಕ್ಸ್, ಮಾರಾಟ ತೆರಿಗೆ ಆಪ್ಷನ್ 2. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಕನಾಮಿಕ್ಸ್ ಶಾಲೆಗಳನ್ನು ಲಂಡನ್ ಎಕನಾಮಿಕ್ಸ್ ಶಾಲೆ ಮಾದರಿಯಲ್ಲಿ ಪ್ರಾರಂಭಿಸಲು ಉದ್ದೇಶಿಸಿರುವ ಸ್ಥಳ ಯಾವುದು ಅಂತ ಕೇಳಿದ್ದಾರೆ? ಬೆಂಗಳೂರು. 15-16 ಸಾಲಿನ ಆಯವ್ಯಯದಲ್ಲಿ ಕೆಳಗಿನ ಯಾವ ನೀತಿಯನ್ನು ಘೋಷಿಸಿರುವುದಿಲ್ಲ ಅಂತ ಕೇಳಿದ್ದಾರೆ? ಸೊ ವಿದ್ಯುನ್ಮಾನ ನೀತಿ ಆಪ್ಷನ್. ಸಂವಿಧಾನದ ಡ್ಯಾಶ್ ತಿದ್ದುಪಡಿಯನ್ನು ಜಾರಿಗೆ ತಂದ ನಂತರ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತಿಯನ್ನು ಒಳಗೊಂಡ 3 ಅಂತಸ್ತಿನ ರಚನೆಯುಳ್ಳ ಪಂಚಾಯತ್ ರಾಜನ್ನು ಸ್ಥಾಪಿಸಲು ಎಡೆ ಮಾಡುವ ಕರ್ನಾಟಕ ಪಂಚಾಯತಿ ರಾಜ್ ಕಾಯ್ದೆ 1993 ಅನುಮೋದಿಸಿದ ಪ್ರಥಮ ರಾಜ್ಯ ಕರ್ನಾಟಕವಾಯಿತು ಅಂತ ಕೇಳಿದ್ದಾರೆ? ಸೊ 73ನೇ ತಿದ್ದುಪಡಿ ಆಪ್ಷನ್ 2, ಇದು ಗೊತ್ತಿರುತ್ತೆ ನಿಮಗೆ. ಪ್ರಶ್ನೆ 56, ಕರ್ನಾಟಕ ಲೋಕಸೇವಾ ಆಯೋಗದ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪು ಅಂತ ಕೇಳಿದ್ದಾರೆ? ವಾಸ್ತವವಲ್ಲ ಅಂತ ಕೇಳಿದ್ದಾರೆ. KPSC ವೆಬ್ಸೈಟ್ನ ತೆಗೆದು ನೀವು ಇದನ್ನು ಚೆಕ್ ಮಾಡ್ಕೋಬೋದು. 1941 KPSC ಕೇಂದ್ರೀಯ ನೇಮಕಾತಿ ಮಂಡಳಿಯಾಗಿ ಪ್ರಾರಂಭವಾದದ್ದು. ಸೊ ಇದು ವಾಸ್ತವವಲ್ಲ, ಉಳಿದಂಥ ಎಲ್ಲ ಕೂಡ ಸರಿಯಾಗಿದೆ. 2011ರಲ್ಲಿದ್ದಂತೆ ಕರ್ನಾಟಕದಲ್ಲಿ IASC ಬೆಂಗಳೂರು ನಂತರ ಅತಿ ಹೆಚ್ಚು ವೈಜ್ಞಾನಿಕ ಉತ್ಪತ್ತಿಯ ಸಾಂಸ್ಥಿಕ ಉತ್ಪಾದನೆಯನ್ನು ಸಾಧಿಸಿದ್ದುದು ಯಾವುದು ಅಂತ ಕೇಳಿದ್ದಾರೆ? ಸೊ ಮೈಸೂರು ವಿಶ್ವವಿದ್ಯಾಲಯ, ಯೂನಿವರ್ಸಿಟಿ ಆಫ್ ಮೈಸೂರು. 16-17 ಸಾಲಿನಲ್ಲಿ ಕರ್ನಾಟಕದ ವಾರ್ಷಿಕ ತಲಾ ವರಮಾನ ಎಷ್ಟು ಅಂತ ಕೇಳಿದ್ದಾರೆ? ಸರಿಯಾದ ಉತ್ತರ 159,893 ರೂಪಾಯಿ. ಇತ್ತೀಚೆಗೆ ಬೆಂಗಳೂರಿನ ಅಂದಾಜು ಜನಸಂಖ್ಯೆ, ಇದು ಅಷ್ಟೇ 2017ಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದು, 10.6 ಲಕ್ಷ ಆಪ್ಷನ್ 3. ಸೊ ಜನಸಂಖ್ಯೆಯ ಪ್ರಮಾಣ ಏರಿಕೆ ಆಗಿರುತ್ತೆ, ಈ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಇದನ್ನು. ಇದು 17ರ ಪ್ರಶ್ನೆ ಪತ್ರಿಕೆ ಇದು. ಇನ್ನು ಪ್ರಶ್ನೆ 60, ಕೆಳಗಿನವುಗಳಲ್ಲಿ ಯಾವುದು ವಿದೇಶಿ ನೇರ ಹೂಡಿಕೆ ಹೆಚ್ಚು ಆಕರ್ಷಕ ಗಮ್ಯ ಸ್ಥಾನವಾಗುವಂತೆ ಮಾಡಲು ಕರ್ನಾಟಕದಲ್ಲಿ ಹೂಡಿಕೆದಾರರು ಬಂಡವಾಳ ಹೂಡಲು ಪ್ರಮುಖ ಅಡಚಣೆಯಾಗುವುದಿಲ್ಲ? ಸರಿಯಾದ ಉತ್ತರ ಸಮತೋಲನ ಪ್ರಾಂತೀಯ ಅಭಿವೃದ್ಧಿಯ ಕೊರತೆ. ಸೊ ಇಲ್ಲಿ ಈ ವಿಡಿಯೋದಲ್ಲಿ ನಾನು 60 ಕ್ವೆಶನ್ಸನ್ನು ನಿಮಗೆ ತಿಳಿಸಿದ್ದೀನಿ, ಆಲ್ರೆಡಿ 20 ಮಿನಿಟ್ಸ್ ಹತ್ರ ಆಗಿದೆ. ಇದರ ಇನ್ನೊಂದು ಪಾರ್ಟಲ್ಲಿ ನಾನು ಇನ್ನೂ 65 ಕ್ವೆಶನ್ಸನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರು ಯಾರ್ಯಾರು ಎಕ್ಸಾಮ್ಸನ್ನು ಬರೆಯೋರಿದ್ದಾರೆ ಅವ್ರ ಜೊತೆ ದಯವಿಟ್ಟು ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.